ಯಲ್ಲಪುರ್ ಶಿರ್ಲೆ ಜಲಪಾತಕ್ಕೆ ಬಂದಿದ್ದೇವೆ. ಬನ್ನಿ ಮುಂದೆ ನೋಡೋಣ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ರಾಮದಾಸ್. ಏನಪ್ಪ ಇವತ್ತಿನ ವಿಷಯ ಬಂದ್ಬಿಟ್ಟಂದರೆ, ಇವತ್ತು ಹೇಗಿದ್ರು ಸಂಡೇ ಇತ್ತಲ್ವ, ಅದೇ ರೀತಿ ಒಂದು ಯಲ್ಲಪುರ್ ಸೈಡ್ ಒಂದು ಫಾಲ್ಸ್ನ ವಿಸಿಟ್ ಮಾಡೋಣ ಅಂಥೇಳಿ ಇವತ್ತು ಎಲ್ಲಿ ಬಂದಿದ್ದೀವಪ್ಪ ಅಂದರೆ ಶಿರ್ಲೆ ಫಾಲ್ಸ್ಗೆ ಬಂದಿದ್ದೀವಿ. ಅದೇ ರೀತಿ ಯಾರ್ಯಾರು ಬಂದಿದ್ದೀವಪ್ಪ ಅಂದರೆ ನಾನು ಮತ್ತು ಅಪ್ಪು, ಅಭಿ ಮತ್ತು ಅಣ್ಣ ಎಲ್ಲರೂ ಕೂಡಿ ಬಂದಿದ್ದೀವಿ. ಇದು ಎಲ್ಲಿ ಬರುತ್ತಪ್ಪ ಅಂದರೆ ಯಲ್ಲಪುರದಿಂದ ಸುಮಾರು 9 ಕಿಲೋಮೀಟ್ರ್ ದೂರದಲ್ಲಿ ನಾವು ಟ್ರೆಕ್ಕಿಂಗ್ ಮಾಡಿ ಒಳಗಡೆ ಹೋಗ್ಬೇಕಾಗುತ್ತೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ನೋಡೋಣ. ಎಲ್ಲರದು ನೋಡಿ ಸ್ನೇಹಿತರೆ, ಇದೇ ನಮ್ಮ ಗ್ರೂಪು. ಐ ಲವ್ ಯು. ಹಾಯ್. ಗೌಡ್ರ ಪಾಪ ನಮ್ಮ ಜೋಡಿ ರಾತ್ರಿ ನಿದ್ದಿಗೆಟ್ಟ ಹಂಗ ಜಾಯ್ನ್ ಆಗಿದ್ದಾರೆ ಇವತ್ತು. ಅಷ್ಟು ಎಕ್ಸ್ಪ್ಲೋರ್ ಆಗಿರಲಿಲ್ಲ. ಚಸ್ಮಾ ಅಟ್ಟ ಕಣ್ಣಿಗೆ ಅರ್ಥ ಎಲ್ಲ ಪ್ರವಾಸಿಗರಲ್ಲಿ ವಿನಂತಿ, ಹೊರಗಡೆ ಯಾವುದೇ ರೀತಿಯ ಪ್ರವಾಸ ಸ್ಥಳಕ್ಕೆ ಬಂದಾಗ ಈ ರೀತಿ ಎಲ್ಲ ಗಲೀಜು ಮಾಡಕ್ಕೆ ಹೋಗಬೇಡಿ. ನಮ್ಮ ಪ್ರಕೃತಿಯನ್ನು ಹಾಳು ಮಾಡಕ್ಕೆ ಹೋಗಬೇಡಿ. ಅನಾಹುತ ಐತಿ ಫಾಲ್ಸ್ ಮಾತ್ರ. ಕ್ಯಾಮ್ರಾ ಹಿಡ್ಕೊಂಡಾರ ಹೋಗಪ್ಪ. ಮತ್ತ ಎರಡು ಹೋಗುದ್ರಿ ಸ್ವಲ್ಪ ಹೆವಿ ಟ್ರೆಕ್ಕಿಂಗ್ ಐತಿ. ನೋಡ್ರಿ ಕಾಣಿಸೋದಪ್ಪ ಇಲ್ಲೇ. ಇನ್ನು ನಡ್ಕೊಂಡು ಹೋಗ್ಬೇಕು, ಟ್ರೆಕ್ಕಿಂಗ್ ಮಾಡಬೇಕು. ಕೇರ್ಫುಲ್ ಆಗಿ ಇಳಿಬೇಕು ಅಷ್ಟೇ ಇಲ್ಲಿ ಬಂದಾಗ. ಹಿಂಗ ಹೋಗ್ರಿ ಮುಂದೆ. ನೀವು ಮುಂದೆ ಹೋಗ್ಬಾರ, ವಿಡಿಯೋ ಮಾಡ್ಬಾ. ಊಟ ಮಾಡಿ ಸಾಹೇಬ್ರ. ಆ ಕಡೆ ನೋಡಿ ಹಿಂಗೆ ಹಿಂದೆ ಹೋಗೋದು. ಮತ್ತೆ ಇದು ಟೋಟಲ್ ಸುಂಟಿದ್ದು ನಾವು ಹೋದಂಗ ಗೋಲ್ ಹೋಗ್ಕೊಂಡು ನೋಡಿ ಫ್ರೆಂಡ್ಸ್, ಕಡೆಗೂ ಬಂದ್ಬಿಟ್ಟಿವಿ. ಅಲ್ಲಿ ಸ್ವಲ್ಪ ಕಿರಿಕಾಯಿತು. ಏನಪ್ಪ ಅಂದರೆ ಇದು ಬೇರೆಯವ್ರ ಪ್ರಾಪರ್ಟಿಯಲ್ಲಿ ಫಾಲ್ಸ್ ಇರೋದ್ರಿಂದ ಅವರು ಸರಿಯಾಗಿ ಹೋಗಕ್ಕೆ ಬಿಡ್ತಾ ಇರಲಿಲ್ಲ. ಅದೇ ರೀತಿ ಅವ್ರಿಗೆ ಏನೋ ಒಂದು ಅಡ್ಜಸ್ಟ್ ಮಾಡ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಒಟ್ಟಿನಲ್ಲಿ ಚೆನ್ನಾಗಿದೆ ನೋಡಿ, ಈ ಥರ ಇದೆ. Karnataka! What a place!
ಹುಲಿ ಹೆಂಗೈತಿ ಪಾಲ್ಸ ಅನಾಹುತ ಐತಿಪ್ಪ ಅನಾಹುತ ಅವನವನ ಸ್ವರ್ಗ ಎಲ್ಲ ಐತಂದ್ರೆ ಇಲ್ಲೇ ಐತಿ ಸ್ವರ್ಗ